ಸರ್ ಲವ್ ಯು ರಚು ಯಾರು ಡೈರೆಕ್ಷನ್ ಮಾಡಿದ್ದು ಅನ್ನೋದು ತುಂಬಾ ಪ್ರಶ್ನೆ ಇದೆ. ನೀವು ಮಾಡಿದ್ದ ಶಂಕರ್ ಅವ್ರು ಮಾಡಿದ್ದ ಅಂತ. ಈಗ ಗುರುದೇಶಪಾಂಡೆ ಅವ್ರು ಹೇಳೋ ಪ್ರಕಾರ ಶಂಕರ್ ಮಾಡಿದ್ದಾರೆ. ಅಂದ್ರೆ ರಿಯಲಿ ಯಾರು ಮಾಡಿದ್ದು ಅಂತ ಬೇಕಾದ್ರೆ ಗುರುದೇಶಪಾಂಡೆ ಅವ್ರ ಪ್ರಕಾರ ಶಂಕರ್ ಮಾಡಿದ್ದಾರೆ. ನಾನು ಹೇಳಲ್ಲ ಅದನ್ನ, ದಯವಿಟ್ಟು ಕ್ಷಮೆ ಇರಲಿ, ನಾನು ಅದನ್ನ ಹೇಳಕ್ ಇಷ್ಟಪಡಲ್ಲ. ನೀವು ಹೇಳಿದ್ರೆ ಅದೇ ಸಾಂಗ್ ಕೊರಿಯೋಗ್ರಾಫ್ ಎರಡು ಸಾಂಗ್ ಏನೋ ಮಾಡಿದ್ರಿಂದ ಅದು ಅವ್ರೇನು ಹೇಳಿದ್ರು. ಹಾಂ, ಈ ಸಾಂಗ್ ಕೊರಿಯೋಗ್ರಾಫಿ ಬಗ್ಗೆ ನಾನು ಅದನ್ನು ಕ್ಲಾರಿಟಿ ಕೊಟ್ಬಿಡ್ತೀನಿ. ಸಿ ಮುಂದೆ ನಡೆದಂಥ ಕಿತ್ತಾಟ ಬಗ್ಗೆ ನಾನು ಕ್ಲಾರಿಟಿ ಕೊಡೋಕೆ ಹೋಗಲ್ಲ. ಬಟ್ ಅದಾದಮೇಲೆ ಏನೇನು ಸುಳ್ಳು ಅಪವಾದಗಳು ಬರ್ತಾ ಇದೆಯಲ್ಲ, ಈಗ ಫೈನ್ ಸಿನಿಮಾ ಡೈರೆಕ್ಷನ್ ಅದು ಸಿನಿಮಾ ಮೇಲೆ ಕ್ರೆಡಿಟ್ ಇಲ್ಲ, ಪರವಾಗಿಲ್ಲ, ಅದ್ರ ಬಗ್ಗೆ ನಾನು ಜಾಸ್ತಿ ವಾದ ಮಾಡೋಕ್ಕಾಗಲ್ಲ. ನನಗೆ ಆಮೇಲೆ ಕ್ರೆಡಿಟು ಬೇಕಾಗಿಲ್ಲ. ಸಿ ಸಿನಿಮಾ ಯಾರೇ ಡೈರೆಕ್ಷನ್ ಮಾಡಿದರು, ಶಂಕರ್ ಮಾಡಿದನು, ನಾನು ಮಾಡಿದ್ದೀನಿ, ಜನಕ್ಕೇನು ಬೇಕಾಗಿದೆ, ಸಿನಿಮಾ ಹೆಂಗಿದೆ ಅಂತ. ಇವತ್ತು ನನಗೆ ಆ ಕಿರೀಟ ತೊಗೊಂಡು ನನಗೇನು ಸಿಗಬೇಕಾಗಿಲ್ಲ, ನಾಳೆ ದಿನ ನಾನು ಶಾಶ್ವತವಾಗಿ ಡೈರೆಕ್ಟರ್ ಆಗಬೇಕಾಗಿಲ್ಲ. ಈಗ ಶಂಕರ್ ಕೂಡ ಅದನ್ನು ಕಿತ್ತಾಡಿ ಅವನಿಗೂ ಪ್ರಯೋಜನ ಇಲ್ಲ, ಶಂಕರಿಗೂ ಒಂದು ಯಶಸ್ಸು ಬೇಕಾಗಿದೆ. ಸಿನಿಮಾ ಅಲ್ಟಿಮೇಟ್ಲಿ ಜನಕ್ಕೆ ಬೇಕಾಗಿರೋ ಸಿನಿಮಾ ಚೆನ್ನಾಗಿದೆ ಅನ್ನೋದು. ಬಟ್ ಕೊರಿಯೋಗ್ರಫಿ ಆಲ್ರೆಡಿ ಅವ್ರು ಕ್ರೆಡಿಟ್ ಕೊಟ್ಟಾಗಿದೆ, ಅದು ಯೂಟ್ಯೂಬ್ನಲ್ಲಾಗಲಿ ತೆರೆ ಮೇಲಾಗಲಿ ಎಲ್ಲಾಗಲಿ ಕೊರಿಯೋಗ್ರಾಫರ್ ಅನ್ನೋದು ಕೊಟ್ಟಾಗಿದೆ. ಅದೊಂದು ನನಗೆ ಬಹಳ ಬೇಸರ ಆಯಿತು. ಅದು 100% ಸುಳ್ಳು ಹೇಳ್ತಾ ಇರೋದು ಅವರು. ಕೊರಿಯೋಗ್ರಫಿ ಸುಮ್ಮನೆ ಅವ್ರು ಕೇಳ್ಕೊಂಡಿದ್ದೆ ಕೊಟ್ಟಿದ್ದೀವಿ ಅಂತ. ಹಂಗಂತಂದರೆ ಸರ್, ನಾನು ಅಷ್ಟು ಮೇಕಿಂಗ್ ಬಿಡಬೇಕಾಗತ್ತೆ. ಪ್ರತಿ ಸಾಂಗ್ದು ಪ್ರತಿಯೊಂದು ಹಂತದ್ದು ಒಂದೊಂದು ಶಾರ್ಟಿಂದು ಮೇಕಿಂಗ್ಸ್ ನನ್ನ ಹತ್ರ ಇದೆ. ಅದನ್ನು ನಾನು ಬೇಕಾದರೆ ಬಿಚ್ಚಿಡಬಲ್ಲ. ನೀವು ಟೆಕ್ನಿಕಲಿ ಒಬ್ಬ ಹೆಸರು ಕ್ರೆಡಿಟ್ ಕೊಟ್ಟ ಆದಮೇಲೆ ಇವತ್ತು ನೀವು ಕೂತ್ಕೊಂಡು ಇಲ್ಲ ಅವ್ನು ಮಾಡಿಲ್ಲ ಅಂತ ಹೇಳೋದು ತಪ್ಪಾಗತ್ತೆ. ನಾನು ಹಂಗಾಗಿನೇ ನೀವು ಆ್ಯಸ್ ಎ ಡೈರೆಕ್ಷನ್ ಒಬ್ಬರಿಗೆ ಕ್ರೆಡಿಟ್ ಕೊಟ್ಟಿದ್ದೀರಾ, ಅದನ್ನು ನಾನು ಮಾತಾಡೋಕೆ ಹೋಗಲ್ಲ ಸರ್. ಹೌದು, ಶಂಕರೇ ಡೈರೆಕ್ಷನ್ ಮಾಡಿದ್ದಾನೆ, ನೋ ಪ್ರಾಬ್ಲಮ್ ಸರ್. ಬಟ್ ಕೊರಿಯೋಗ್ರಫಿ ನೀವು ಕ್ರೆಡಿಟ್ ಕೊಟ್ಟಾಗಿದೆ, ಕೊಟ್ಟ ಆದಮೇಲೆ ನೀವು ಏನೋ ಒಂದು ಒಂದು ಫಾಲ್ಸ್ ಬಿಲ್ಡಪ್ಗೋಸ್ಕರ ಅದನ್ನು ಹೇಳಬಾರ್ದು. ಅದನ್ನು ತುಂಬ ಅದು ನಿಮ್ಮ ಇಮೇಜಿಗೆ ಧಕ್ಕೆ ಬರುತ್ತೆ, ಅದು ಅವರೇ ಅರ್ಥ ಮಾಡ್ಕೋಬೇಕು. ಬಟ್ 101% ಒಂದೊಂದು ಚಿಕ್ಕ ಚಿಕ್ಕ ಬಿಟ್ ಕೂಡ ಒಂದೊಂದು ಸ್ಮಾಲ್ ಮೈನ್ಯೂಟ್ ಐಡಿಯಾಸಿಂದ ಹಿಡಿದು ಕಂಪ್ಲೀಟ್ ಸಾಂಗ್ಸ್, ಬೇರೆ ಯಾರದು ಐಡಿಯಾ ಇಲ್ಲ, ಬೇರೆ ಯಾರೂ ಆ್ಯಕ್ಷನ್ ಕಟ್ ಹೇಳಿಲ್ಲ, ನಾನೇ ಹೇಳಿರೋದು, ನಾನೇ ಮಾಡಿರೋದು ಸರ್. ಸಿನಿಮಾ ಶುರುವಾಗಕ್ಕಿಂತ ಮುಂಚೆ ನಿಮ್ಮ ಆಮೇಲೆ ಇನ್ನೊಂದು ಆ್ಯಕ್ಚುಲಿ ಒಳ್ಳೇದು, ಒಬ್ಬ ಹೀರೋ ಕೊರಿಯೋಗ್ರಾಫ್ ಮಾಡಿದ್ದಾನಂತಂದರೆ ಬೇರೆ ಕಡೆ ಆದರೆ ಅದನ್ನು ಕೊಂಡಾಡ್ತಾರೆ, ಅದೊಂದು ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಅದು ಗೊತ್ತಿಲ್ಲ, ಅದು ಅಷ್ಟೊಂದು ಅಸಹ್ಯ, ಪಾಪ ಅವರಿಗೆ ಅದು ಮಿತಿ ಮೀರಿದೆ. ಬಟ್ ಅವ್ರ ವ್ಯಕ್ತಿತ್ವ ಅವ್ರ ಕ್ಯಾರೆಕ್ಟರ್ ನನಗೆ ಗೊತ್ತಿಲ್ಲ. ಬಟ್ ಅದು ಮಾತಾಡೋದು ತಪ್ಪು, ನೀವು ಆಲ್ರೆಡಿ ಕ್ರೆಡಿಟ್ ಕೊಟ್ಟಾದಮೇಲೆ ಆಮೇಲೆ ಅದರದ್ದು ಆಧಾರಗಳು ಎಲ್ಲನೂ ಇದೆ. ಅದು ಹಂಗೆ ಹೇಳಕ್ಕೆ ಹೋದ್ರೆ ನಾನು ಇವಾಗ ನನ್ನ ಮೇಕಿಂಗ್ ಬಿಡಬೇಕಾಗುತ್ತೆ ಸಾಂಗ್ ಅಷ್ಟು. ಸಿನಿಮಾ ಶುರುವಾಗಬೇಕಾದ್ರೆ ಒಂದು ಮಾತುಕತೆ ಆಗಿತ್ತು, ನೀವು ಡೈರೆಕ್ಷನ್ ಮಾಡ್ತೀರಾ, ಆದರೆ ಹೆಸರು ಶಂಕರ್ ಅವ್ರದ್ದು ಇರುತ್ತೆ ಅನ್ನೋದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಸುದ್ದಿ ಸರ್. ಅಲ್ಲ, ಅದನ್ನು ನಾನು ಹೇಳಿದ್ದು, ಇವಾಗ ತೆರೆ ಮೇಲೆ ಒಬ್ರಿಗೆ ಕ್ರೆಡಿಟ್ ಕೊಟ್ಟಾಗಿದೆ, ಅದ್ರ ಮೇಲೆ ನಾನು ಮತ್ತೆ ಮಾತಾಡೋದು ತಪ್ಪಾಗ್ಬಿಡುತ್ತೆ. ಒಂದ್ಸಲ ನೀವು ಕ್ರೆಡಿಟ್ ಕೊಟ್ಟಾದಮೇಲೆ ಇಟ್ಸ್ ಡನ್, ಕ್ಲೋಸರ್. ನನಗೆ ಅದ್ರದ್ದು ಯಾವುದೇ ರೀತಿಯಾದಂಥ ಕ್ರೆಡಿಟ್ಗಳು ನನಗೆ ಅವಶ್ಯಕತೆ ಇಲ್ಲ. ನನ್ನ ಧ್ಯೇಯ, ನನ್ನ ಉದ್ದೇಶ ಇರೋದು ಲವ್ ಯು ರಚು ಸಿನಿಮಾ ಗೆಲ್ಲಬೇಕು. ಸಿ ಆಮೇಲೆ